ಇವತ್ತು ಬೆಳಗ್ಗೆ 7 ಗಂಟೆಗೆ ಎದ್ಬಿಟ್ಟು ಸೀದಾ ಬಂದಿದ್ದು ನಾನು ರಾಜ್ಕುಮಾರ್ ಹೋಟ್ಲಿಗೆ ಬಂದ್ಬಿಟ್ಟು ಇಡ್ಲಿ ಎಲ್ಲ ತಿನ್ಕೊಂಡು ಅಲ್ಲಿಂದ ಸೀದಾ ಹೊರಟಿದ್ದು ನನ್ನ ಡ್ಯೂಟಿಗೆ. ನಾನು ಒಂದಿನ ರಜಾ ಹಾಕೊಂಡಿರೋ ಕಾರಣಕ್ಕೆ ಸೊ ಇವತ್ತು ನಾನು ಹೋಗ್ತಾ ಇರೋದು 5ನೇ ತಾರೀಕಿಂದು ಬಿಲ್ ಕೊಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸೊ ಟಿಫನ್ ಮಾಡ್ಕೊಂಡು ಬಂದ ತಕ್ಷಣ ನಾನು ಡ್ಯೂಟಿ ಸ್ಟಾರ್ಟ್ ಮಾಡ್ಬಿಟ್ಟೆ. ಸೊ ಫೈನಲ್ ಆಗಿ ಮಸ್ತಾಗಿ ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ. ಅದೇ ಟೈಮಿಗೆ ಸ್ವಲ್ಪ ನೀರು ಕುಡಿಯೋಣ ಅಂತ ನೀರು ಕುಡ್ಕೊಂಡು ಹೋಗ್ಬಿಟ್ಟು ಮಸ್ತಾಗಿ ಡ್ಯೂಟಿ ಮಾಡ್ತಿದ್ದೆ. ಅದೇ ಟೈಮಿಗೆ ನಮ್ಮ ಇಮ್ರಾನ್ ಫೋನ್ ಮಾಡ್ಕೊಂಡು ಕರ್ಕೊಂಡು ಅದಾದ್ಮೇಲೆ ಜೊತೆಗೆ ಹೋಗ್ಬಿಟ್ಟು ಮಸ್ತಾಗಿ ಟೀ ಕುಡ್ಕೊಂಡು ಅಲ್ಲಿಂದ ಸೀದಾ ಅವ್ರಿಗೆ ವಾಪಸ್ ಕಳಿಸ್ಬಿಟ್ಟು ನಾನು ಹೋಗ್ಬಿಟ್ಟು ಮತ್ತೆ ಡ್ಯೂಟಿ ಮಾಡ್ತಿದ್ದೆ. ಅದೇ ಟೈಮಿಗೆ ಇಲ್ಲಿ ಹುಡುಗರು ಕ್ರಿಕೆಟ್ ಆಡ್ತಾ ಇದ್ರು. ಅದನ್ನ ನೋಡ್ಬಿಟ್ಟು ನನಗೂ ಆಸೆ ಆಯ್ತು ಆಡಬೇಕು ಅಂತ ಹೇಳ್ಬಿಟ್ಟು ಈಸ್ಕೊಂಡು ಒಂದೆರಡು ಶಾಟ್ ಹೊಡೆಯೋಣ ಅಂತ ಹೇಳ್ಬಿಟ್ಟು ಹೊಡೆದೆ. ಸೊ ಸುಮಾರು ವರ್ಷಗಳ ನಂತರ ನಾನು ಬ್ಯಾಟ್ ಹಿಡಿದಿದ್ದು ಮಸ್ತಾಗಿ ಒಂದೆರಡು ಶಾಟ್ ಹೊಡೆದ್ಬಿಟ್ಟು ಅಲ್ಲಿಂದ ಸೀದಾ ಹೊರಡ್ಬಿಟ್ಟು ನಾನು ನನ್ನ ಡ್ಯೂಟಿನ ಕಂಪ್ಲೀಟ್ ಮಾಡಿದೆ. ಅಷ್ಟೊತ್ತಿಗೆ ಬ್ಯಾಟ್ರಿ ಲೋ ಆಗ್ಬಿಟ್ಟು ನಮ್ಮ ಮೆಷಿನ್ ಕೂಡ ಸ್ವಿಚ್ ಆಫ್ ಆಯ್ತು. ಅಲ್ಲಿಂದ ಸೀದಾ ನಾನು ಬಂದಿದ್ದು ಮಕ್ಕಾ ಮಸೀದಿಗೆ. ಮಕ್ಕಾ ಮಸೀದಿ ಒಳಗಡೆ ಹೋಗ್ಬಿಟ್ಟು ಮಸ್ತಾಗಿ ನಮಾಜ್ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಹೊರಟು ಬಂದಿದ್ದು ಮನೆಗೆ ಬಂದ ತಕ್ಷಣ ಮನೆಯಲ್ಲಿ ಯಾರು ಇರ್ಲಿಲ್ಲ, ಎಲ್ಲರೂ ಬಟ್ಟೆ ವಾಷಿಂಗ್ ಅಲ್ಲಿ ಬಿಸಿ ಇದ್ರು. ಅದೇ ಟೈಮಲ್ಲಿ ನಮ್ಮ ಅದಕ್ಕೆ ಬಂದ್ಬಿಟ್ಟು ನನಗೆ ಊಟ ಕೊಟ್ಟರು. ಸೊ ಚಪಾತಿ ಜೊತೆಗೆ ಮಸ್ತಾಗಿ ಪಲ್ಯ ತಿನ್ಕೊಂಡು ಮಧ್ಯಾಹ್ನದ ಮೇಲೆ ಇನ್ನೊಂದು ಡೇಟ್ ಇಂದು ಬಿಲ್ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ನೋಡಿದ್ರೆ ಬ್ಯಾಟ್ರಿ ಚಾರ್ಜ್ ಆಗೇ ಇರಲಿಲ್ಲ. ಸೊ ಫೈನಲ್ ಆಗಿ ಕೆಳಗಡೆ ಬಂದು ಕ್ಯಾಲಿಗ್ರಫಿ ಮಾಡ್ಕೊಂಡು ಅದಾದ್ಮೇಲೆ ಒಂದು ಅರ್ಧ ಗಂಟೆ ಮಲಗಿಬಿಟ್ಟು ಅದಾದ್ಮೇಲೆ ಫ್ರೆಶ್ ಅಪ್ ಆಗ್ಬಿಟ್ಟು ನಾನು ನಮಾಜಿಗೆ ಹೋಗಬರೋಣ ಅಂತ ಹೇಳ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗ್ಬಿಟ್ಟು ಮಸ್ತಾಗಿ ನಮಾಜಿ ಮುಗಿಸ್ಕೊಂಡು ಬಂದ ತಕ್ಷಣ ಒಂದು ಅರ್ಧ ಗಂಟೆ ಕುರಾನ್ ಓದ್ಬಿಟ್ಟು ಅದಾದ್ಮೇಲೆ ನಮ್ಮಮ್ಮ ಹಾಲು ಕೊಟ್ಟರು. ಅದ್ರ ಜೊತೆಗೆ ಬಿಸ್ಕೆಟ್ ತಿನ್ಕೊಂಡು ಇವತ್ತು ನಮ್ಮಪ್ಪ ಔಟ್ ಆಫ್ ಸ್ಟೇಷನ್ ಇರೋ ಕಾರಣಕ್ಕೆ ನಾನೇ ನಮ್ಮ ಅಣ್ಣನ ಇವತ್ತು ಪಿಕಪ್ ಮಾಡಬೇಕಾಗಿ ನಮ್ಮ ಅಣ್ಣನ ನಾನು ಪಿಕಪ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಬಂದಿದ್ದು ನಾನು ಪೆಟ್ರೋಲ್ ಬಂಕಿಗೆ. ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಬಂದೆ ಮನೆಗೆ ಬಂದ ತಕ್ಷಣ ಇನ್ನೊಂದು ಕಾಲ್ ಬಂತು, ನನ್ನ ತಮ್ಮ ಕೂಡ ಬೆಂಗಳೂರಿಂದ ಬರ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಹೋಗ್ಬಿಟ್ಟು ನಾನು ರೈಲ್ವೆ ಸ್ಟೇಷನ್ ಇಂದ ಪಿಕಪ್ ಮಾಡ್ಕೊಂಡು ಸೀದಾ ಮನೆ ಕಡೆಗೆ ಬಂದೇ ಬಿಟ್ಟೆ.